ಡ್ರೀಮ್ಲ್ಯಾಂಡ್ ಎಕ್ಸ್‌ಪ್ರೆಸ್ ಒಂದು ಕಾಲದಲ್ಲಿ ಸ್ಲೀಪಿ ವಿಲ್ಲಾ ಎಂಬ ಸಣ್ಣ ಪಟ್ಟಣದಲ್ಲಿ ಡ್ರೀಮ್ಲ್ಯಾಂಡ್ ಎಕ್ಸ್‌ಪ್ರೆಸ್ ಎಂದು ಕರೆಯಲ್ಪಡುವ ಮಾಂತ್ರಿಕ ರೈಲು ಇತ್ತು. ಪ್ರತಿ ರಾತ್ರಿಯೂ ಚಂದ್ರನು ಆಕಾಶದಲ್ಲಿ ಎತ್ತರಕ್ಕೆ ಏರುತ್ತಿದ್ದಂತೆ ರೈಲು ಪಟ್ಟಣಕ್ಕೆ ನುಗ್ಗುತ್ತಿತ್ತು. ಡ್ರೀಮ್ಲ್ಯಾಂಡ್ ಎಕ್ಸ್‌ಪ್ರೆಸ್‌ನ ಕಂಡಕ್ಟರ್ ಆಲಿವರ್ ಎಂಬ ಸ್ನೇಹಿ ಗೂಬೆ ತನ್ನ ದುಂಡಗಿನ ಕನ್ನಡಕ ಮತ್ತು ಪಾಕೆಟ್ ಗಡಿಯಾರದೊಂದಿಗೆ ರೈಲಿನ ಆಗಮನವನ್ನು ಸೂಚಿಸಲು ಅವರು ಹರ್ಷಚಿತ್ತದಿಂದ ರಾಗವನ್ನು ಕೂಗುತ್ತಿದ್ದರು. ರೈಲು ಕ್ಯಾಂಡಿಯು ಬಣ್ಣದ ಗಾಡಿಗಳಿಂದ ಮಾಡಲ್ಪಟ್ಟಿದೆ. ಪ್ರತಿಯೊಂದು ಮೃದುವಾದ, ನಯವಾದ ದಿಂಬುಗಳು ಮತ್ತು ಸ್ನೇಹಶೀಲ ಕಂಬಳಿಗಳಿಂದ ತುಂಬಿತ್ತು. ಆಸನಗಳು ಮಾರ್ಷ್ಮ್ಯಾಲೋಗಳಿಂದ ಮಾಡಲ್ಪಟ್ಟವು ಮತ್ತು ಕಿಟಕಿಗಳು ನಕ್ಷತ್ರಗಳಿಂದ ಹೊಳೆಯುತ್ತಿದ್ದವು. ಪ್ರತಿ ಸಂಜೆ ಸ್ಲೀಪಿ ವಿಲ್ಲಾದ ಮಕ್ಕಳು ನಿಲ್ದಾಣದಲ್ಲಿ ಸೇರುತ್ತಾರೆ, ತಮ್ಮ ಪೈಜಾಮಾಗಳನ್ನು ಧರಿಸಿ ಮತ್ತು ತಮ್ಮ ನೆಚ್ಚಿನ ಸ್ಟಫ್ ಪ್ರಾಣಿಗಳನ್ನು ಒಯ್ಯುತ್ತಾರೆ. ರೈಲಿನ ಶಿಳ್ಳೆ ಊದುತ್ತದೆ ಮತ್ತು ಮಾಂತ್ರಿಕ ಮಿನುಗುವಿಕೆಯೊಂದಿಗೆ ಡ್ರೀಮ್ಲ್ಯಾಂಡ್ ಎಕ್ಸ್‌ಪ್ರೆಸ್ ತನ್ನ ರಾತ್ರಿಯ ಪ್ರಯಾಣಕ್ಕೆ ಸಿದ್ಧವಾಗಿತ್ತು. ರೈಲು ಚಲಿಸುತ್ತಿದ್ದಂತೆ ಅದು ಲಾಲಬೀಸ್ ಲ್ಯಾಂಡ್ ಮೂಲಕ ಹಾದುಹೋಯಿತು. ಅಲ್ಲಿ ಸಿಹಿ ಮಧುರಗಳು ಗಾಳಿಯಲ್ಲಿ ಮೃದುವಾಗಿ ನುಡಿಸಿದವು. ರೈಲು ನಂತರ ಫಾರೆಸ್ಟ್ ಆಫ್ ಡ್ರೀಮ್ಸ್ ಮೂಲಕ ಪ್ರಯಾಣಿಸುತ್ತದೆ. ಅಲ್ಲಿ ಸ್ನೇಹಪರ ಮಿಂಚುಹುಳುಗಳು ಬೆಚ್ಚಗಿನ ಹೊಳಪನ್ನು ಬಿತ್ತರಿಸುತ್ತಾ ಸುತ್ತಲೂ ನೃತ್ಯ ಮಾಡುತ್ತವೆ. ಸ್ಲಂಬರ್ ಹುಲ್ಲುಗಾವಲಿನಲ್ಲಿ ರೈಲು ನಿಧಾನವಾಯಿತು ಮತ್ತು ಸೌಮ್ಯವಾದ ಗಾಳಿಯು ಲ್ಯಾವೆಂಡರ್ ಮತ್ತು ಕ್ಯಾಮೊಮೈಲ್ನ ಪರಿಮಳವನ್ನು ಸಾಗಿಸಿತು. ಸ್ಯಾಂಡ್ಮ್ಯಾನ್ ಕನಸಿನ ಧೂಳನ್ನು ಹರಡುವುದನ್ನು ಮಕ್ಕಳು ನೋಡಬಹುದು. ಅವರು ಅತ್ಯಂತ ಸಂತೋಷಕರ ಕನಸುಗಳನ್ನು ಹೊಂದಿದ್ದಾರೆಂದು ಖಚಿತಪಡಿಸಿಕೊಂಡರು. ಪಿಲ್ಲೋ ಪರ್ವತಗಳ ಕಣಿವೆಯ ಮೂಲಕ ಪ್ರಯಾಣ ಮುಂದುವರೆಯಿತು. ಅಲ್ಲಿ ರೈಲು ನಿಧಾನವಾಗಿ ಅಕ್ಕಪಕ್ಕಕ್ಕೆ ಅಲುಗಾಡಿತು, ಎಲ್ಲರನ್ನೂ ಶಾಂತಿಯುತ ನಿದ್ರೆಗೆ ತಳ್ಳಿತು. ಮತ್ತು ಬೆಳಗಿನ ಸೂರ್ಯನ ಮೊದಲ ಕಿರಣಗಳು ಆಕಾಶವನ್ನು ಚಿತ್ರಿಸಿದಾಗ ಡ್ರೀಮ್ಲ್ಯಾಂಡ್ ಎಕ್ಸ್‌ಪ್ರೆಸ್ ಸ್ಲೀಪಿ ವಿಲ್ಲಾಕ್ಕೆ ಮರಳಿತು. ಮಕ್ಕಳನ್ನು ಅವರ ಮನೆಗಳಿಗೆ ಮರಳಿ ಕರೆತರುವುದು ಇನ್ನೂ ಅವರ ಕನಸುಗಳ ಬೆಚ್ಚಗೆ ಸುತ್ತಿಕೊಂಡಿದೆ. ಮಕ್ಕಳು ತಮ್ಮ ಮುಖದಲ್ಲಿ ನಗುವಿನೊಂದಿಗೆ ಎಚ್ಚರಗೊಳ್ಳುತ್ತಾರೆ, ಸಾಹಸಗಳಿಂದ ತುಂಬಿದ ಹೊಸ ದಿನವನ್ನು ಎದುರಿಸಲು ಸಿದ್ಧರಾಗಿದ್ದರು. ಡ್ರೀಮ್ಲ್ಯಾಂಡ್ ಎಕ್ಸ್‌ಪ್ರೆಸ್ ಮರುದಿನ ರಾತ್ರಿ ಅವರನ್ನು ಕನಸಿನ ಪ್ರಪಂಚದ ಮೂಲಕ ಮತ್ತೊಂದು ಮಾಂತ್ರಿಕ ಪ್ರಯಾಣಕ್ಕೆ ಕರೆದೊಯ್ಯುತ್ತದೆ ಎಂದು ತಿಳಿದಿತ್ತು. ಆದ್ದರಿಂದ ರಾತ್ರಿಯ ನಂತರ ಡ್ರೀಮ್ಲ್ಯಾಂಡ್ ಎಕ್ಸ್‌ಪ್ರೆಸ್ ಸ್ಲೀಪಿ ವಿಲ್ಲಾದ ಮಕ್ಕಳಿಗೆ ಸಂತೋಷ, ಸೌಕರ್ಯ ಮತ್ತು ಸಿಹಿ ಕನಸುಗಳನ್ನು ತಂದಿತು. ಮಲಗುವ ಸಮಯವನ್ನು ದಿನದ ಅತ್ಯಂತ ಮಾಂತ್ರಿಕ ಸಮಯವನ್ನಾಗಿ ಮಾಡಿತು.